राज्यात 2.5 लाख सरकारी कर्मचारी जागा खाली, नागरिकांचे हाल, राजेंद्र वडर पवार यांची माहिती. कर्नाटक राज्यात गेल्या अनेक वर्षांपासून सरकारी कार्यालयातील ABC आणि D वर्गातील कर्मचारी भरती करण्यात आलेली नाही. यामुळे राज्यातील जनतेला अनेक समस्यांना सामोरे जावे लागत आहे. सरकारी तिजोरीवरील आर्थिक बोजा कमी करण्यासाठी शासनाकडून निवृत्त झालेल्यांना आणि तात्पुरते जागा भरून सुशिक्षित बेरोजगारांची चेष्टा करीत आहे. त्यासाठी ताबडतोब सर्व जागा भरून सुशिक्षित बेरोजगार युवक आणि युवतींना नोकरीत सामील करून घेण्याची मागणी बोध जिल्हा पंचायत माजी सदस्य राजेंद्र वडर पवार यांनी केली आहे. ते गळतगाळे येथे आयोजित पत्रकार परिषदेत बोलत होते. राजेंद्र वडर पुढे म्हणाले, गेल्या कित्येक वर्षांपासून सरकारी कार्यालयातील कोणतेच पद भरलेले नाही, त्यामुळे सर्वत्र सरकारी कार्यालयात ABCD ग्रेडचे सुमारे 2,50,363 पद रिकामे आहेत. यामुळे सरकारी तिजोरीत प्रति महिना सुमारे 8,531 कोटी रुपये शिल्लक पडत आहे. सन 1991 जनगणतेच्या आधारे 7,63,363 इतकी पदे ही सरकारी कार्यालयात नोकरी करत असणाऱ्यांची संख्या आहे. प्रतिवर्षी सरकारी कार्यालयातील काम करणारे निवृत्त होत असल्याने रिकामे होणाऱ्यांची संख्या वाढत आहे. सद्यस्थितीत मंजूर पदे, भरलेली पदे आणि रिकामे पुढील प्रमाणे. ए ग्रेड मंजूर पदे 27,201 असून त्यापैकी 18,343 पदेच भरली असून 8,858 पदे रिकामे आहेत. बी ग्रेड पदे 52,077 असून त्यापैकी 32,210 भरली असून 19,867 पदे रिकामे आहेत. सी ग्रेड पदे 5,74,280 असून त्यापैकी 4,23,397 पदे भरली असून 1,50,903 पदे रिकामी आहेत. तर सी ग्रेडची पदे 1,09,505 पदे असून त्यापैकी 38,770 पदे भरली असून 70,735 पदे रिकामी आहेत. या पद्धतीने एकूण 7,63,063 पदे भरणे गरजेचे असताना 5,12,720 पदे भरली असून तब्बल 2,50,363 पदे रिकामी आहेत. यामुळे सध्या असणाऱ्या सरकारी अधिकाऱ्यांवर जास्त बोजा पडत आहेत. तरीही कामे वेळेत पूर्ण होत नसल्याने नागरिकांना नाहक त्रास सहन करावे लागत आहे. सरकारी कार्यालयातील पदे न भरल्याने प्रतिवर्षी सरकारी तिजोरीवरील बोजा सुमारे 6,531 कोटी रुपये शिल्लक पडत आहे आणि ते वाचविण्यासाठी सरकारकडून रिकाम्या जागी तात्पुरते म्हणजे टेंडरकडून विनाकारण NGOकडून काम करण्यात येत आहे. अन्यथा निवृत्त झालेल्यांचं कमी पगारावर काम देत आहेत. त्यामुळे दिवसेंदिवस सुशिक्षित बेकार तरुणांची संख्या वाढत चालली आहे आणि याकडे सरकारचे मात्र लक्ष नाही. यासाठी सदर रिकामे रिक्त जागा भरावी अशी मागणी राजेंद्र वडर यांनी केली आहे. ಎಲ್ಲರಿಗೂ ನಮಸ್ಕಾರಗಳು. ರಾಜ್ಯದಲ್ಲಿ 2,50,300 ಹುದ್ದೆಗಳು ಖಾಲಿ ಇದ್ರೂ ಕೂಡ ಸರ್ಕಾರ ಭರ್ತಿ ಮಾಡಲಿಕ್ಕೆ ಹಿಂದೇಟು ಹಾಕ್ತಾ ಇದೆ. ಈ ವಿಷಯದಿಂದ ಯುವಕರಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಯಾಕಂದ್ರೆ ಇವತ್ತು ನಾವು ವಿಚಾರ ಮಾಡಬಹುದು, ರಾಜ್ಯದಲ್ಲಿ 2,50,630 ಹುದ್ದೆಗಳು ಖಾಲಿ ಇದ್ದ ಕಾರಣಕ್ಕಾಗಿ ಹುದ್ದೆಗಳಲ್ಲಿ ಎ ಇರ್ಬೋದು, ಬಿ ಇರ್ಬೋದು, ಸಿ ಇರ್ಬೋದು, ಡಿ ಹುದ್ದೆಗಳನ್ನು ಇನ್ನೂವರೆಗೆ ಭರ್ತಿ ಮಾಡಿಲ್ಲ. ಯಾಕಂದ್ರೆ ಸರ್ಕಾರದ ಮೇಲೆ ಅವರಿಗೆ ಕೊಡ್ತಕ್ಕಂಥ ಪಗಾರದ ಹೊಣೆ ಬರುತ್ತೆ ಅಂತ ಕಾರಣಕ್ಕಾಗಿ ಇವತ್ತು ಸರ್ಕಾರ ಹಿಂದೇಟು ಹಾಕುತ್ತದೆ. ಇದು ಬಹಳಷ್ಟು ಅನ್ಯಾಯ ಆಗಿದೆ. ಯಾಕಂದ್ರೆ ಇವತ್ತು ತಾವು ವಿಚಾರ ಮಾಡೋದು, ರಾಜ್ಯದಲ್ಲಿ ನಾನಾ ಇಲಾಖೆಯಲ್ಲಿ ಮಂಜೂರಾದ ಹುದ್ದೆಗಳ ಪೈಕಿ 2,50,363 ಹುದ್ದೆಗಳು ಖಾಲಿ ಉಳಿದಿವೆ. ವಿಶೇಷವಾಗಿ ಶ್ರೀವೃಂದದ ಸುಮಾರು, ಸಿ ವೃಂದದ ಸುಮಾರು 1,50,000 ಹುದ್ದೆಗಳು ಖಾಲಿ ಉಳಿದಿದ್ದು ಶ್ರೀ ಶ್ರೇಣೀಕೃತ ನೌಕರಶಾಹಿ ಪಿರಮಿಡ್ ತಲೆ ಕೆಳಗಾಗಿದೆ. ಎಲ್ಲ ಮಂಜೂರಾದ ಹುದ್ದೆಗಳನ್ನು ಭರ್ತಿ ಮಾಡಿದರೆ ವೇತನ ಮತ್ತು ಭತ್ಯಕ್ಕಾಗಿ ಸರ್ಕಾರ ವಾರ್ಷಿಕವಾಗಿ 8,535 ಕೋಟಿ ರೂಪಾಯಿಗಳು ಹೆಚ್ಚುವರಿ ಹೊರೆ ಬೀಳಲೆಂದು ಬೀಳುತ್ತದೆ ಎಂದು ಆರ್ಥಿಕ ವ್ಯತ್ಯಯ ಲೆಕ್ಕಾಚಾರ ಭಾರದಲ್ಲಿ ಈ ಹುದ್ದೆಗಳನ್ನು ಭರ್ತಿಗೆ ಸರ್ಕಾರ ಮುಂದೇಟು ಹಾಕುತ್ತಿಲ್ಲ. ಸುಮಾರು 8,531 ಕೋಟಿ ಎಲ್ಲ ಹುದ್ದೆ ಭರ್ತಿಯಿಂದ ವಾರ್ಷಿಕವಾಗಿ ಸರ್ಕಾರಕ್ಕೆ ಆಗುವ ಹೆಚ್ಚುವರಿ ಹೊರೆ 7,63,63,1991 ಜನಗಣತಿ ಆಧರಿಸಿ ಮಂಜೂರಾದ ಒಟ್ಟು ಹುದ್ದೆಗಳ ಸಂಖ್ಯೆ. ಖಾಲಿ ಹುದ್ದೆಗಳ ಪ್ರಮಾಣದ ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗುತ್ತದೆ. ಮಂಜೂರಾದ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡದೆ ಯುವಜನರಿಗೆ ಉದ್ಯೋಗಾವಕಾಶ ಕಲ್ಪಿಸುವ ಮೂಲಕ ಜಡತ್ವ ತಗ್ಗಿಸಿ ಆಡಳಿತದಲ್ಲಿ ಕ್ರಿಯಾಶೀಲತೆ ತರಲು ಸರ್ಕಾರ ಆಸಕ್ತಿ ತೋರುತ್ತಿಲ್ಲ. ಹೊರಗುತ್ತಿಗೆ ಹಾಗೂ ನಿವೃತ್ತರ ಮರುನೇಮಕಕ್ಕೆ ಮೊರೆ ಹೋಗಿರುವುದು ದುರಾದೃಷ್ಟಕರ. ಹಲವು ವರ್ಷಗಳಿಂದ
ದೊಡ್ಡ ಪ್ರಮಾಣದಲ್ಲಿ ಹುದ್ದೆಗಳು ಖಾಲಿ ಉಳಿದಿದ್ದು ನಿವೃತ್ತರಾಗುವವರ ಹುದ್ದೆಗಳು ಹೊಸದಾಗಿ ಸೇರ್ಪಡೆಯಾಗುತ್ತಿವೆ. ವಿಶೇಷವಾಗಿ ಸಿ ಮತ್ತು ಡಿ ವೃಂದದ ಹುದ್ದೆಗಳನ್ನು ಭರ್ತಿ ಮಾಡುವ ಬದಲಿಗೆ ಸರ್ಕಾರ ಹೊರಗುತ್ತಿಗೆ ಮತ್ತು ಹೊರಗುತ್ತಿಗೆ ಮರೆ ಹೋಗಿದೆ. ಇದರಿಂದಾಗಿ ಆಡಳಿತ ವ್ಯವಸ್ಥೆಯಲ್ಲಿ ಸೂಕ್ಷ್ಮ ಕಡತಗಳು ನಿರ್ವಹಣೆಯಲ್ಲಿ ಹೊಣೆಗಾರಿಕೆ ನಿರ್ಲಕ್ಷ್ಯ ಆಗುತ್ತದೆ ಎಂಬ ನನ್ನ ದೂರು. ರಾಜ್ಯದಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ ತಮಗೆ ಹೇಳ್ತಾ ಇದ್ದೇನೆ. ಎ ಗ್ರೂಪ್ನಲ್ಲಿ ಮಂಜೂರಾದ ಹುದ್ದೆಗಳು 27,201, ಖಾಲಿ ಕರ್ತವ್ಯ ನಿರ್ವಹಿಸುವ ಹುದ್ದೆಗಳು 18,300. ದುರಾದೃಷ್ಟಕರ, ಹಲವು ವರ್ಷಗಳಿಂದ ದೊಡ್ಡ ಪ್ರಮಾಣದಲ್ಲಿ ಹುದ್ದೆಗಳು ಖಾಲಿ ಉಳಿದಿದ್ದು ನಿವೃತ್ತರಾಗುವವರ ಹುದ್ದೆಗಳು ಹೊಸದಾಗಿ ಸೇರ್ಪಡೆಯಾಗುತ್ತಿವೆ. ವಿಶೇಷವಾಗಿ ಸಿ ಮತ್ತು ಡಿ ವೃಂದದ ಹುದ್ದೆಗಳನ್ನು ಭರ್ತಿ ಮಾಡುವ ಬದಲಿಗೆ ಸರ್ಕಾರ ಹೊರಗುತ್ತಿಗೆ ಮತ್ತು ಹೊರಗುತ್ತಿಗೆ ಮರೆ ಹೋಗಿದೆ. ಇದರಿಂದಾಗಿ ಆಡಳಿತ ವ್ಯವಸ್ಥೆಯಲ್ಲಿ ಸೂಕ್ಷ್ಮ ಕಡತಗಳು ನಿರ್ವಹಣೆಯಲ್ಲಿ ಹೊಣೆಗಾರಿಕೆ ನಿರ್ಲಕ್ಷ್ಯ ಆಗುತ್ತದೆ ಎಂಬ ನನ್ನ ದೂರು. ರಾಜ್ಯದಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ ತಮಗೆ ಹೇಳ್ತಾ ಇದ್ದೇನೆ. ಎ ಗ್ರೂಪ್ನಲ್ಲಿ ಮಂಜೂರಾದ ಹುದ್ದೆಗಳು 27,201, ಖಾಲಿ ಕರ್ತವ್ಯ ನಿರ್ವಹಿಸುವ ಹುದ್ದೆಗಳು 18,343, ಖಾಲಿ ಇರುವ ಹುದ್ದೆಗಳು 8,858. ಬಿ ಗ್ರೂಪ್ನಲ್ಲಿ 52,077 ಹುದ್ದೆಗಳು ಮಂಜೂರಾಗಿವೆ. ಅದರಲ್ಲಿ 32,710 ಹುದ್ದೆಗಳನ್ನು ಭರ್ತಿ ಮಾಡಲಾಗಿದ್ದು 19,867 ಹುದ್ದೆಗಳು ಇನ್ನೂ ಖಾಲಿ ಇರುತ್ತವೆ. ಅದೇ ರೀತಿಯಾಗಿ ಸಿ ಗ್ರೂಪ್ನಲ್ಲಿ ಇರತಕ್ಕಂತಹ ಹುದ್ದೆಗಳು ಮಂಜೂರಾದ ಹುದ್ದೆಗಳು 574,780, ಅದರಲ್ಲಿ ಭರ್ತಿಯಾದಂಥ ಹುದ್ದೆಗಳು 423,397, ಖಾಲಿ ಇದ್ದ ಸ್ಥಾನಗಳು 150,903. ಇಷ್ಟೊಂದು ಸಿ ಗ್ರೂಪ್ನಲ್ಲಿ ಭರ್ತಿಯಾಗುವಂಥ ಸ್ಥಾನಗಳು. ಡ್ರಿ ಗ್ರೂಪ್ನಲ್ಲಿ 109,505 ಭರ್ತಿಯಾದ ಸ್ಥಳಗಳು, 38,770, ಖಾಲಿ ಇರುವ ಸ್ಥಾನಗಳು 70,735. ಇದೇ ರೀತಿಯಾಗಿ ಒಟ್ಟು ರಾಜ್ಯದಲ್ಲಿ ಮಂಜೂರಾದ ಸ್ಥಾನಗಳು 763,063, ಭರ್ತಿಯಾದ ಸ್ಥಾನಗಳು 512,720, ಭರ್ತಿ ಆಗಬೇಕಾದಂಥ ಸ್ಥಾನಗಳು 750,363 ಹುದ್ದೆಗಳು ಭರ್ತಿ ಆಗಬೇಕಾಗಿದೆ. ಆದರೆ ಸರ್ಕಾರದ ಮೇಲೆ ಹೊಣೆ ಬೀರುತ್ತೆ ಎಂದು ಸರ್ಕಾರ ಹಿಂದೇಟು ಹಾಕುತ್ತಿದೆ. ಆ ಕಾರಣಕ್ಕಾಗಿ ನನ್ನ ಅಭಿಪ್ರಾಯ ಏನಂದರೆ, ಯುವಶಕ್ತಿಗೆ ಜನಗಣತಿ ಅನುಸಾರ ತಾವು ಪ್ರತಿ ವರ್ಷಕ್ಕೆ ಈ ಒಂದು ಸ್ಥಾನಗಳನ್ನು ಭರ್ತಿ ಮಾಡಬೇಕು. ಯಾಕಂದರೆ ಯುವಶಕ್ತಿ ಇದು ಎಷ್ಟೊಂದು ಪರ್ಸೆಂಟೇಜ್ ತಗೊಂಡು ಕಷ್ಟಪಟ್ಟು ಇವತ್ತು ಯುವಕರು ಕಲಿತು ಮುಂದೆ ಬಂದಿದ್ದಾರೆ. ಅವರಿಗೆ ಒಂದು ಸರ್ಕಾರಿ ನೌಕರಿ ಸಿಗಲಿಲ್ಲ ಅಂದರೆ ಅನ್ಯಾಯ ಆಗುತ್ತದೆ. ಮತ್ತು ರಾಜ್ಯದಲ್ಲಿ 250,363 ಹುದ್ದೆಗಳು ಎ ಬಿ ಸಿ ಡಿ ಶ್ರೇಣಿಯ ಹುದ್ದೆಗಳು ಖಾಲಿ ಇರ್ತಾ ಬಗ್ಗೆ ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಯುವಕರ ಮೇಲೆ ಅನ್ಯಾಯ ಮಾಡ್ತದೆ. ಆದಷ್ಟು ಬೇಗನೆ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ ಯುವಕರಿಗೆ ಅನ್ಯಾಯ ಆಗಿರ್ತಕ್ಕಂಥ ಒಂದು ಸರಿಪಡಿಸಿಕೊಳ್ಳಬೇಕಂತ ತಮ್ಮ ಮುಖಾಂತರನ ಕೇಳ್ಕೊಳ್ತಾ ಇದ್ದೀನಿ.